ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾವಿವತ್ತು ಟ್ರ್ಯಾಕ್ಟರ್ ಸೆಕೆಂಡ್ ಹ್ಯಾಂಡ್ ಶೋರೂಮ್ಗೆ ಬಂದಿವಿ ಸ್ನೇಹಿತರೆ. ಶೋರೂಮ್ ನೇಮ್ ಬಂದುಬಿಟ್ಟು ಕನಕಸರಿ ಆಟೋ ಕನ್ಸಲ್ಟನ್ಸ್ ಅಂತ. ಸ್ನೇಹಿತರೆ, ಇಲ್ಲಿ ನಮ್ಮಲ್ಲಿ ಯಾವುದೇ ಥರದ ಟ್ರ್ಯಾಕ್ಟರ್ಗಳು ಸಿಗುತ್ತವೆ. ಅದೇ ರೀತಿ ಡೂಸರ್ ಆಗಲಿ ಸ್ನೇಹಿತರೆ ನೋಡ್ಕೋಬೋದು, 404 ಆಗಲಿ ಸ್ನೇಹಿತರೆ, ಎಲ್ಲ ಥರ ಟ್ರ್ಯಾಕ್ಟರ್ಗಳು ವಾಹನಗಳು ಸಿಗುತ್ತವೆ ನಮ್ಮಲ್ಲಿ ಸ್ನೇಹಿತರೆ. ಇದರ ಎಕ್ಸಾಕ್ಟ್ ಲೊಕೇಶನ್ ಬಂದುಬಿಟ್ಟು ಗೋಕಾಕ ತಾಲೂಕು, ಬೆಳಗಾವಿ ಜಿಲ್ಲೆ ಸ್ನೇಹಿತರೆ. ಊರು ಬಂದುಬಿಟ್ಟು ಲೋಡ್ಸೂರು ಅಂತ, ಲೋಡ್ಸೂರು ಪೂಲ್ ಅಂತಾರೆ ಸ್ನೇಹಿತರೆ, ನೋಡ್ಕೋಬೋದು. ಗೋಕಾಕದಿಂದ ಒಂದು 2 ಕಿಲೋಮೀಟ್ರ್ ಆಗುತ್ತೆ ಸ್ನೇಹಿತರೆ. ಇಲ್ಲೇ ಸಮೀಪ ಇದೆ ಸ್ನೇಹಿತರೆ ಲೋಡ್ಸೂರು ಊರು ಅಂತ. ಯಾರಿಗಾದರೂ ಬೇಕಾದರೆ ಕಾಲ್ ಮಾಡಿ ಸ್ನೇಹಿತರೆ. ಓನರ್ಗೆ ಅನಾವಶ್ಯಕವಾಗಿ ಕಾಲ್ ಮಾಡಿಬಿಡಿ ಸ್ನೇಹಿತರೆ. ಅದೇ ರೀತಿ ರೇಟು ಸ್ನೇಹಿತರೆ ಹೇಳಲಾಗೋದಿಲ್ಲ, ಒಂದೆರಡು ನೀವೇ ವಿಡಿಯೋದಲ್ಲಿ ನೋಡಿ ಓನರ್ಗೆ ಕಾಲ್ ಮಾಡಿ ಸ್ನೇಹಿತರೆ. ನೋಡ್ಬೋದು ಸ್ನೇಹಿತರೆ, ಇದು ನೀವೆಲ್ಲ 3630 ನೋಡ್ಬೋದು. ಪ್ಲಸ್ ಇದೆ ಸ್ನೇಹಿತರೆ ಇದು ಟ್ರ್ಯಾಕ್ಟರ್. ಇದ್ರ ಮಾಡಲ್ ಬಂದ್ಬಿಟ್ಟು 2017 ಮಾಡಲ್ ಇದೆ ಸ್ನೇಹಿತರೆ. ಇದು ಇಂಜಿನ್ ಮಾತ್ರ ಸೇಲ್ ಇರೋದು ನೋಡ್ಕೋಬೋದು. ಗಿಡ ಕೂಡ ಚೆನ್ನಾಗಿದೆ ಸ್ನೇಹಿತರೆ. ಅದೇ ರೀತಿ ಇಂಜಿನ್ ಕೂಡ ಚೆನ್ನಾಗಿದೆ. ಅದೇ ರೀತಿ ನೆಕ್ಸ್ಟ್ ಬಂದ್ಬಿಟ್ಟು ಸ್ನೇಹಿತರೆ, ಇದು ಗಾಡಿ ಬಂದ್ಬಿಟ್ಟು ತಂದೆ ತಾಯಿ ಹೆಸರು ನೋಡ್ಕೋಬೋದು ಸ್ನೇಹಿತರೆ. ಇದು ಯಾವ ರೀತಿ ಇದೆ ಅಂತ. ಸ್ನೇಹಿತರೆ, ಇದ್ರ ಮಾಡಲ್ ಬಂದ್ಬಿಟ್ಟು ಸ್ನೇಹಿತರೆ 2021 ಮಾಡಲ್ ಇದೆ ಸ್ನೇಹಿತರೆ. ಇಂಜಿನ್ ನೋಡ್ಕೋಬೋದು. ಗಾಡಿ ಕೂಡ ಚೆನ್ನಾಗಿದೆ ನೋಡ್ಬೋದು ಸ್ನೇಹಿತರೆ. ಸನ್ಮೈಕು ಯಾವ ರೀತಿ ಇದೆ ಅಂತ ನೋಡ್ಕೋಬೋದು. ರೇಟ್ ವಿಷಯಕ್ಕೆ ಬಂದರೆ ಸ್ನೇಹಿತರೆ 5,50,000 ಹೇಳ್ತಾರೆ ಓನರು. ಇನ್ನೂ ನೆಗೋಷಿಯಬಲ್ ಆಗುತ್ತೆ ಸ್ನೇಹಿತರೆ. ನಮ್ಮ ಯೂಟ್ಯೂಬ್ ಚಾನಲ್ ಹಾಗೂ ಇನ್ಸ್ಟಾಗೂ ಫೇಸ್ಬುಕ್ಕಿಂದ ಯಾರು ಸಬ್ಸ್ಕ್ರೈಬು ಲೈಕ್ ಮಾಡ್ಕೊಂಬಂದರೆ ಇನ್ನೂ ಕಡಿಮೆ ಆಗುತ್ತೆ ಸ್ನೇಹಿತರೆ. ಅದೇ ರೀತಿ ನೆಕ್ಸ್ಟ್ ಗಾಡಿ ಬಂದುಬಿಟ್ಟು ಅರ್ಜುನ್ ಮಹೀಂದ್ರ ನೋವಾ ಅಂತ 605 DI ಇದೆ ಸ್ನೇಹಿತರೆ, ನೋಡ್ಕೋಬೋದು ಸ್ನೇಹಿತರೆ. ಇದ್ರ ಮಾಡಲ್ ಬಂದುಬಿಟ್ಟು 2015 ಮಾಡಲ್ ಇದೆ ಸ್ನೇಹಿತರೆ. ಇಂಜಿನು ನೋಡ್ಕೋಬೋದು. ಈ ಕಡೆ ಚೆನ್ನಾಗಿದೆ ಗಾಡಿ. ಹುಡ್ಡ ಕೂಡ ನೀವು ಸೂಪರ್ ಆಗಿದೆ ಸ್ನೇಹಿತರೆ, ದೊಡ್ಡ ಹುಡ್ಡ ಇದೆ. ಅದೇ ರೀತಿ ಪ್ರೈಸ್ ಇಷ್ಟು ಬಂದರೆ ಸ್ನೇಹಿತರೆ ನೋಡ್ಕೋಬೋದು. 2015 ಮಾಡಲು. ರೇಟ್ ಬಂದ್ಬಿಟ್ಟು 4,50,000 ಹೇಳ್ತಾರೆ. ಇನ್ನು ನೆಗೋಷಿಯಬಲ್ ಆಗುತ್ತೆ. ಇದು ಫೈನಲ್ ಪ್ರೈಸ್ ಆಗಿರೋದಿಲ್ಲ ಸ್ನೇಹಿತರೆ, ನೋಡ್ಕೋಬೋದು. ಅದೇ ರೀತಿ ನೆಕ್ಸ್ಟ್ ಗಾಡಿ ಬಂದ್ಬಿಟ್ಟು ಅರ್ಜುನ್ ಮಹೀಂದ್ರ ನೋಡ್ಕೋಬೋದು ಸ್ನೇಹಿತರೆ. ಇದು ಅರ್ಜುನ್ ಮಹೀಂದ್ರ 605 DI ಇದೆ ಸ್ನೇಹಿತರೆ, ನೋಡ್ಕೋಬೋದು. 605 DI ನೋಡ್ಕೋಬೋದು. ಇದ್ರ ಮಾಡಲ್ ಬಂದ್ಬಿಟ್ಟು 2012 ಮಾಡಲು ನೋಡ್ಕೋಬೋದು. ರೇಟ್ ಬಂದ್ಬಿಟ್ಟು 4,20,000 ಹೇಳ್ತಾರೆ ಓನರ್. ಇನ್ನೂ ನೆಗೋಷಿಯಬಲ್ ಆಗುತ್ತೆ. ಇದು ಫೈನಲ್ ಪ್ರೈಸ್ ಆಗಿರೋದಿಲ್ಲ ಸ್ನೇಹಿತರೆ, ನೋಡ್ಕೋಬೋದು. ಅದೇ ರೀತಿ ನೆಕ್ಸ್ಟ್ ಗಾಡಿ ಬಂದ್ಬಿಟ್ಟು ಇದು ಅರ್ಜುನ್ ಮಹೀಂದ್ರ ಸ್ನೇಹಿತರೆ 605 DI ಅಲ್ಟ್ರಾ ನೋಡ್ಕೋಬೋದು. ಇದು ಮಾಡಲ್ ಬಂದ್ಬಿಟ್ಟು 2013 ಮಾಡಲ್ ಇದೆ ಸ್ನೇಹಿತರೆ. ಇದು ಇಂಜಿನ್ನು, ಇದು ಕೂಡ ಚೆನ್ನಾಗಿದೆ ಸ್ನೇಹಿತರೆ. ಇಂಜಿನ್ನು ನೋಡ್ಕೋಬೋದು. ಅದೇ ರೀತಿ ಸ್ನೇಹಿತರೆ ಪ್ರೈಸ್ ವಿಷಯಕ್ಕೆ ಬಂದರೆ ಸ್ನೇಹಿತರೆ ಕೇವಲ 5 ಲಕ್ಷ ರೂಪಾಯಿಗಳು ಹೇಳ್ತಾರೆ, ನೋಡ್ಕೋಬೋದು ಸ್ನೇಹಿತರೆ. ಅದೇ ಆಗಲೇ ಹೇಳಿದ್ನಲ್ಲ, ನಮ್ಮ ಯೂಟ್ಯೂಬ್ ಚಾನಲ್ ಹಾಗೂ ಫೇಸ್ಬುಕ್ಕು ಇನ್ಸ್ಟಾದಿಂದ ಲೈಕು ಶೇರು ಮಾಡ್ಕೊಂಬಂದರೆ ಇಲ್ಲಿ ವೇಗದಲ್ಲಿ ವಾಹನಗಳು ಸಿಗುತ್ತವೆ ಸ್ನೇಹಿತರೆ. ಅದೇ ರೀತಿ ನೆಕ್ಸ್ಟ್ ಗಾಡಿ ಬಂದ್ಬಿಟ್ಟು ಜಾಯಿಂಟರ್ ಅಂತ 5104 ಇದೆ ಸ್ನೇಹಿತರೆ. ಇದು ಕೂಡ ಚೆನ್ನಾಗಿದೆ. ಇದು ಸ್ನೇಹಿತರೆ ನೋಡ್ಬೋದು 5104 ಅಂತ. ಇದ್ರ ಮಾಡಲ್ ಬಂದ್ಬಿಟ್ಟು 2010 ಮಾಡಲ್ ಇದೆ ಸ್ನೇಹಿತರೆ. ಇದು ಇಂಜಿನ್ನು, ಇದು ಕೂಡ ಗಾಡಿ ಚೆನ್ನಾಗಿದೆ. ಇದ್ರ ರೇಟ್ ಬಂದ್ಬಿಟ್ಟು 3,10,000 ಹೇಳ್ತಾರೆ ಸ್ನೇಹಿತರೆ. ಇಲ್ಲಿ ಇರೋ ಗಾಡಿಗಳಲ್ಲಿ ಎಲ್ಲ ಡಾಕ್ಯುಮೆಂಟ್ಸು ಕ್ಲಿಯರ್ ಆಗಿರುತ್ತೆ ಸ್ನೇಹಿತರೆ, ನೋಡ್ಕೋಬೋದು. ಅದೇ ರೀತಿ ನೆಕ್ಸ್ಟ್ ಗಾಡಿ ಬಂದ್ಬಿಟ್ಟು ಐಸರ್ ಅಂತ ನೋಡ್ಕೋಬೋದು 364. ಇದು ಕೂಡ ಗಾಡಿ ಚೆನ್ನಾಗಿದೆ ಸ್ನೇಹಿತರೆ. ಇದ್ರ ಮಾಡಲ್ ಬಂದ್ಬಿಟ್ಟು 2012 ಮಾಡಲ್ ಇದೆ ಸ್ನೇಹಿತರೆ. ಇದು ಇಂಜಿನ್ನು ನೋಡ್ಕೋಬೋದು. 2012 ಮಾಡಲ್ ಇದೆ ಸ್ನೇಹಿತರೆ. ಇದು ಇಂಜಿನ್ನು ನೋಡ್ಕೋಬೋದು. ಇಂಜಿನ್ ಯಾವ ರೀತಿ ಇದೆ ಅಂತ ನೋಡ್ಕೋಬೋದು ಸ್ನೇಹಿತರೆ. ರೇಟ್ ಬಂದ್ಬಿಟ್ಟು 2,20,000 ಹೇಳ್ತಾರೆ ರೇಟು, ನೋಡ್ಕೋಬೋದು. ಇನ್ನು ನೆಗೋಷಿಯಬಲ್ ಆಗುತ್ತೆ. ಅದೇ ರೀತಿ ನೆಕ್ಸ್ಟ್ ಗಾಡಿ ಬಂದ್ಬಿಟ್ಟು ಇದು ಕೂಡ ಇನ್ನೂ ಸ್ನೇಹಿತರೆ ನೋಡ್ಕೋಬೋದು. 4710 ಅಂತ ನೋಡ್ಕೋಬೋದು. ಇದು ಕೂಡ ಗಾಡಿ ಚೆನ್ನಾಗಿದೆ.
ಇದ್ರ ಮಾಡಲ್ ಬಂದ್ಬಿಟ್ಟು 2013 ಮಾಡಲ್ ಇದೆ ಸ್ನೇಹಿತರೆ ಇದು ಗಾಡಿ. ರೇಟ್ ಬಂದ್ಬಿಟ್ಟು 2,30,30,000 ಹೇಳ್ತಾರೆ ಓನರ್. ನೆಗೋಷಿಯಬಲ್ ಆಗುತ್ತೆ. ಇದು ಫೈನಲ್ ಪ್ರೈಸ್ ಆಗಿರ್ತದೆ ಅಷ್ಟೇ. ಸ್ನೇಹಿತರೆ ಈ ಗಾಡಿ ಬಂದ್ಬಿಟ್ಟು ನ್ಯೂ ವರ್ಲ್ಡ್ ಅಂತ ನೋಡ್ಕೋಬಹುದು ಸ್ನೇಹಿತರೆ. ನ್ಯೂ ವರ್ಲ್ಡ್ 203630 ಸ್ನೇಹಿತರೆ. ಪ್ಲಸ್ ಟ್ಯಾಕ್ಟ್ರಿ ಇದೆ ಸ್ನೇಹಿತರೆ, ನೋಡ್ಕೋಬಹುದು. 4 ಟೈರು ಹೊಸದಿದೆ ಸ್ನೇಹಿತರೆ. ಇದ್ರ ಮಾಡಲ್ ಬಂದ್ಬಿಟ್ಟು ಸ್ನೇಹಿತರೆ 2020 ಮಾಡಲ್ ಇದೆ ಸ್ನೇಹಿತರೆ. ಇದು ಇಂಜಿನ್ ಮಾತ್ರ ನೋಡ್ಕೋಬಹುದು ಯಾವ ರೀತಿ ಇದೆ ಅಂತ. ಸ್ನೇಹಿತರೆ ರೇಟ್ ಬಂದ್ಬಿಟ್ಟು 7,30,000 ಹೇಳ್ತಾರೆ. ಇನ್ನು ನೆಗೋಷಿಯಬಲ್ ಆಗುತ್ತೆ. ಅದೇ ರೀತಿ ನೆಕ್ಸ್ಟ್ ಗಾಡಿ ಬಂದುಬಿಟ್ಟು ಸ್ನೇಹಿತರೆ ಇದು ಅದೇ ನೀವೆಲ್ಲ 3630 ಪ್ಲಸ್ ನೋಡ್ಕೋಬಹುದು. ಇದ್ರ ಮಾಡಲ್ ಬಂದ್ಬಿಟ್ಟು 2020-21 ಮಾಡಲ್ ಇದೆ ಸ್ನೇಹಿತರೆ. ಇದು ಟ್ರ್ಯಾಕ್ಟ್ರು ನೋಡ್ಕೋಬಹುದು. ಇದು ಕೂಡ ಗಾಡಿ ಚೆನ್ನಾಗಿದೆ ಸ್ನೇಹಿತರೆ. ರೇಟ್ ಬಂದ್ಬಿಟ್ಟು 7,50,000 ಹೇಳ್ತಾರೆ. ಮಾಡಲ್ ಬಂದ್ಬಿಟ್ಟು 2020-21 ಮಾಡಲ್ ಇದೆ ಸ್ನೇಹಿತರೆ. ಇದು ಇಂಜಿನು. ಸ್ನೇಹಿತರೆ ಈ ಗಾಡಿ ಬಂದ್ಬಿಟ್ಟು ಹಿಂದೂಸ್ತಾನ್ ಅಂತ 50 HP ಟ್ರ್ಯಾಕ್ಟರ್ ಇದೆ ಸ್ನೇಹಿತರೆ. ನೋಡ್ಕೋಬಹುದು ಯಾವ ರೀತಿ ಇದೆ ಅಂತ. ಹಿಂದೂಸ್ತಾನ್ 50 HP ಟ್ರ್ಯಾಕ್ಟರ್ 1991 ಮಾಡಲ್ ಇದೆ ಸ್ನೇಹಿತರೆ. ಇದು ಇಂಜಿನ್. ನೋಡ್ಕೋಬಹುದು ಸ್ನೇಹಿತರೆ 1991 ಮಾಡಲ್ ಇದೆ ಸ್ನೇಹಿತರೆ. ಇದು ಇಂಜಿನ್. ಹಿಂದೂಸ್ತಾನ್ 50 HP ಟ್ರ್ಯಾಕ್ಟರ್ ನೋಡ್ಕೋಬಹುದು. ರೇಟ್ ಬಂದ್ಬಿಟ್ಟು 2,50,000 ಹೇಳ್ತಾರೆ. ಇನ್ನೂ ನೆಗೋಷಿಯಬಲ್ ಆಗುತ್ತೆ. ಅದೇ ರೀತಿ ನೆಕ್ಸ್ಟ್ ಗಾಡಿ ಬಂದ್ಬಿಟ್ಟು ಇದು ಕೂಡ ಹಿಂದೂಸ್ತಾನೆ 50 HP ಟ್ರ್ಯಾಕ್ಟರ್ ನೋಡ್ಬೋದು ಸ್ನೇಹಿತರೆ. ಇದ್ರ ಮಾಡಲ್ ಬಂದ್ಬಿಟ್ಟು 1999 ಮಾಡಲ್ ಇದೆ ಸ್ನೇಹಿತರೆ. 1999 ಮಾಡಲು. ರೇಟ್ ಬಂದ್ಬಿಟ್ಟು 2,30,000 ಹೇಳ್ತಾರೆ. ನೋಡ್ಕೋಬೋದು. ಇನ್ನೂ ನೆಗೋಷಿಯಬಲ್ ಆಗುತ್ತೆ. ಫೈನಲ್ ಪ್ರೈಸ್ ಆಗಿರೋದಿಲ್ಲ ಸ್ನೇಹಿತರೆ. ಸ್ನೇಹಿತರೆ ಈ ಗಾಡಿ ಬಂದ್ಬಿಟ್ಟು ಅರ್ಜುನ್ ಮಹೀಂದ್ರಾ ಕಂಪ್ನಿಯ 475 DI ಇದೆ ಸ್ನೇಹಿತರೆ. ಇದ್ರ ಮಾಡಲ್ ಬಂದ್ಬಿಟ್ಟು 2011 ಮಾಡಲ್ ಇದೆ ಸ್ನೇಹಿತರೆ. ಇದು ಇಂಜನ್ನು ನೋಡ್ಕೋಬೋದು. ಇದರ ಪ್ರೈಸ್ ಬಂದ್ಬಿಟ್ಟು 2,60,000 ಹೇಳ್ತಾರೆ. ಇನ್ನೊಂದು ನೆಗೋಷಿಯಬಲ್ ಆಗುತ್ತೆ ಸ್ನೇಹಿತರೆ. ನೋಡ್ಕೋಬೋದು.